ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ budgies ನಮ್ಮ ಕನ್ನಡ ಯೂಟ್ಯೂಬ್ ಚಾನಲ್ನ. ನಿಮಗೆ ಇವತ್ತಿನ ನೋಡಿದಲ್ಲಿ ಏನು ತಿಳಿಸ್ಕೊಡ್ತೀನಪ್ಪ ಅಂತಂದರೆ, budgies ಸಮ್ಮರಲ್ಲಿ ಬ್ರೀಡಿಂಗ್ ಮಾಡಿಸಬಾರ್ದು, ಗ್ಯಾಪ್ ಕೊಡಬೇಕು. ಯಾಕೆ ಗ್ಯಾಪ್ ಕೊಡಬೇಕು, ಅದರಿಂದ ಎಫೆಕ್ಟ್ಸ್ ಏನಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಮೊದಲೇ ನೀವು ವಿಡಿಯೋ ನೋಡಿದರೆ ನಾನು ಫಿಂಚಸ್ ಕೂಡ ತಂದಿದ್ದೀನಿ. ಫಿಂಚಸ್ ಹತ್ರ ಕೂಡ ಬ್ರೀಡಿಂಗ್ ಮಾಡಿಸ್ತಾ ಇದ್ದೀನಿ. ಅದರ ಪ್ರೋಗ್ರೆಸ್ ಕೂಡ ಮುಂದೆ ಶೇರ್ ಮಾಡ್ತೀನಿ ಮತ್ತು ಅದ್ರ ಬಗ್ಗೆ ವೀಡಿಯೋಸ್ ಕೂಡ ಮಾಡ್ತೀನಿ ಫ್ರೆಂಡ್ಸ್. ಸೊ ಇನ್ಮೇಲೆ ನಮ್ಮ ಚಾನಲಲ್ಲಿ ಫಿಂಚಸ್ ಬಗ್ಗೆ ಕೂಡ ಮಾಹಿತಿ ಸಿಗುತ್ತೆ. ನಾನು ಆಲ್ರೆಡಿ ಫಿಂಚಸ್ ತಂದು 3 ಮಂತ್ಸ್ ಆಗಿತ್ತು ಫ್ರೆಂಡ್ಸ್. ಎಕ್ಸ್ಪೀರಿಯನ್ಸ್ ಆದಮೇಲೆ ವೀಡಿಯೋ ಮಾಡೋಣ ಅಂದ್ಕೊಂಡು ನಾನು ನಿಮಗೆ ಫಿಂಚಸ್ ಬಗ್ಗೆ ಯಾವುದೇ ಲಿಂಕ್ಸ್ ಹಾಕಿರಲಿಲ್ಲ. ಸೊ ನನ್ನ ಮುಂದಿನ ವೀಡಿಯೋಸಲ್ಲಿ ನಿಮಗೆ ಫಿಂಚಸ್ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಕೊಡ್ತಾ ಬಿಡ್ತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋನ ಟಾಪಿಕ್ ಕಡೆ ಹೋಗೋಣ. ಫ್ರೆಂಡ್ಸ್, budgiesಗೆ ಸಮ್ಮರಲ್ಲಿ ಯಾಕಪ್ಪ ಬ್ರೀಡಿಂಗ್ ಮಾಡಿಸ್ಬಾರ್ದು ಅಂದರೆ, ನಾವು ವರ್ಷದಲ್ಲಿ ಕಂಟಿನ್ಯೂ ಆಗಿ ಬ್ರೀಡಿಂಗ್ ಮಾಡಿಸ್ತಾನೆ ಇರ್ತೀವಿ ಫ್ರೆಂಡ್ಸ್. budgiesಗೆ ಇವಾಗ ಒಂದು ಫಸ್ಟ್ ಬ್ರೀಡ್ ಆಯಿತು ಅಂದರೆ ಅದು ಮರಿ ದೊಡ್ಡದಾಗಿ ಮರಿ ಹೊರಗಡೆ ಬಂದ ತಕ್ಷಣ ಒಂದು 15 ಡೇಸ್ ಆರ್ 1 ವೀಕ್ ಗ್ಯಾಪ್ ಕೊಟ್ಟು ಮತ್ತೆ ಬ್ರೀಡಿಂಗ್ ಮಾಡಿಸ್ತೀವಿ. ಈ ರೀತಿ ಕಂಟಿನ್ಯೂ ಪ್ರೊಸೆಸ್ ನಡೀತಾ ಇರುತ್ತೆ. ಆಗ ಅವಕ್ಕೂ ಸ್ವಲ್ಪ ಫ್ರೀ ಅಂತ ಗ್ಯಾಪ್ ಬೇಕಾಗುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ನೀವು ಗ್ಯಾಪ್ ಕೊಡೋದೇ ಆದರೆ ಸಮ್ಮರಲ್ಲಿ ಗ್ಯಾಪ್ ಕೊಟ್ಟರೆ ತುಂಬ ಒಳ್ಳೆಯದು. ಯಾಕಪ್ಪ ಅಂತಂದರೆ ಸಮ್ಮರಲ್ಲಿ budgiesದು ಬ್ರೀಡಿಂಗ್ ಸ್ವಲ್ಪ ಚೆನ್ನಾಗಾಗಲ್ಲ ಫ್ರೆಂಡ್ಸ್. ಯಾಕಂದರೆ ಈ ಸೆಕೆಗೆ ನಮಗೆ ಇರೋಕ್ಕಾಗಲ್ಲ, ಇನ್ನು ಚೀಕ್ಸ್ ಬದುಕ್ತವೆ ಫ್ರೆಂಡ್ಸ್. ಸೊ ಹಾಗಾಗಿ ಸಮ್ಮರಲ್ಲಿ ಚೀಕ್ಸು ತುಂಬ ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸಮ್ಮರಲ್ಲಿ ಬ್ರೀಡಿಂಗ್ ಆಗಲ್ಲ. ಸಮ್ಮರಲ್ಲಿ ನೀವು budgiesಗೆ ಬ್ರೀಡಿಂಗ್ ಮಾಡಿಸ್ತೀನಿ ಅಂತಂದರೆ ನಿಮಗೆ ಸ್ವಲ್ಪ ಲಾಸಸ್ ಆಗೋ ಚಾನ್ಸಸ್ ಇರುತ್ತೆ. ಒಂದು ವೇಳೆ ನೀವು ಮಾಡಿಸ್ತಿದ್ದೀರಾ, ನನಗೆ ಒಳ್ಳೆಯ ಬೆನಿಫಿಟ್ ಬರ್ತಿದೆ ಅಂತ ಅನ್ನೋದಾದರೆ, ಒಂದು ಫ್ರೆಂಡ್ಸ್ ನೀವು ಒಳ್ಳೆ ಟೆಂಪ್ರೇಚರಲ್ಲಿ ಇಟ್ಟು budgiesಗೆ ಬ್ರೀಡಿಂಗ್ ಮಾಡ್ತಿರ್ತೀರ ಅಂದ್ರೆ ಫ್ರೆಂಡ್ಸ್, budgiesಗೆ ನೀವು ವರ್ಷದಲ್ಲಿ ಒನ್ ಮಂತ್ ಆಗಲಿ ಗ್ಯಾಪ್ ಕೊಡೋದು ತುಂಬ ಒಳ್ಳೆಯದು. budgiesಗೆ ಗ್ಯಾಪ್ ಕೊಟ್ಟರೆ ಅವಕ್ಕೂ ಕೂಡ ಅದರ ಬಾಡಿಯಿಂದ ಏನು ಹೊರಗಡೆ ಹೋಗಿರುತ್ತಲ್ಲ, ಮಿನರಲ್ಸ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಎಗ್ ಇಟ್ಟು ಅದೆಲ್ಲದಕ್ಕೆ ವಾಪಸ್ ರಿಕವರಿ ಮಾಡ್ಕೊಳೋಕ್ಕೆ ಟೈಮ್ ಸಿಕ್ಕಂಗಾಗುತ್ತೆ. ಸೊ budgiesಗೆ ಗ್ಯಾಪ್ ಕೊಡೋದೇ ಬೆಸ್ಟ್ ಅನಿಸುತ್ತೆ. ಅದರಲ್ಲೂ ಸಮ್ಮರಲ್ಲಿ ಕೊಟ್ಟರೆ budgiesಗೂ ಹೆಲ್ತಿಗೂ ಒಳ್ಳೆಯದು, ನಿಮಗೆ ನೆಕ್ಸ್ಟ್ ಬ್ರೀಡಿಂಗು ಚೆನ್ನಾಗಿ ಸಿಗುತ್ತೆ ಫ್ರೆಂಡ್ಸ್. ಸೊ ಸಮ್ಮರಲ್ಲಿ ಗ್ಯಾಪ್ ಕೊಡಿ. ಆ ಟೈಮಲ್ಲಿ ನಿಮಗೆ ಯಾವುದೇ budgiesಗೆ ರೋಗ ಇದ್ದರೂ ಕೂಡ ಆ ಟೈಮಲ್ಲಿ ಗೊತ್ತಾಗುತ್ತೆ. ಸೊ ಅದಕ್ಕೆ ಬ್ರೀಡರ್ಸ್ಗಳು ಈ ಸಮ್ಮರ್ ಆದಮೇಲೆ ಅಥವಾ ಸಮ್ಮರ್ ಒಳಗಡೆ ಯಾರಾದರೂ budgies ಬೈ ಮಾಡೋರಿದ್ದರೆ ತಗೊತಾರೆ ಫ್ರೆಂಡ್ಸ್. ಆಗ ನಿಮಗೆ ರೇಟ್ಗೂ ಕೂಡ budgies ಸೀಸನ್ ಇಲ್ಲ ಅಂತ ಜಾಸ್ತಿ ರೇಟಿಗೆ ಸಿಗುತ್ತೆ. ಸೊ ನೋಡಿ, ನಿಮಗೆ ಸಮ್ಮರಲ್ಲಿ ಬ್ರೀಡಿಂಗ್ ಮಾಡಬೇಕನ್ಸಿದ್ರೆ ಮಾಡಿಸಿ. ನನಗನ್ಸೋ ಪ್ರಕಾರ ನನಗೆ ಸಮ್ಮರಲ್ಲಿ ಬ್ರೀಡಿಂಗ್ ಮಾಡಿಸೋದು ಒಳ್ಳೆಯದಲ್ಲ. ನಾನು ಕೂಡ ರೆಸ್ಟ್ ಕೊಡ್ತೀನಿ ಸಮ್ಮರಲ್ಲಿ. ಸೊ ನೀವು ನಿಮ್ಗೆ ಇಷ್ಟ ಬಂದ ಥರ ಮಾಡ್ಕೋಬಹುದು. ಬಟ್ ನನ್ನ ಒಪಿನಿಯನ್ ಪ್ರಕಾರ ಸಮ್ಮರಲ್ಲಿ ಬ್ರೀಡಿಂಗ್ ಮಾಡಿಸೋದು ಒಳ್ಳೆಯದಲ್ಲ ಫ್ರೆಂಡ್ಸ್. ಸೊ ನೋಡಿ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಯಿತು ಅಂತ ಅನ್ಕೊತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಬಿಡಿಸ್ಕೋಗಿ ನಮ್ಮ budgies ನಮ್ಮ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಫ್ರೆಂಡ್ಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.